ನಮಸ್ಕಾರ ಎಲ್ಲರಿಗೂ, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ನನಗಂತೂ ಬಹಳ ಖುಷಿ ಆಗ್ತಿದೆ. ಯಾಕೆ ಅಂದರೆ ಇವತ್ತು ನಾನು ಟ್ರಿಪ್ಪಿಗೆ ಗೊತ್ತಿಲ್ಲದಲ್ಲೇ ಇರೋ ಮುಖಗಳ ಜೊತೆ ಬಂದಿದ್ದೀನಿ, ಅದೇ ವಿಶೇಷ. ಬೆಂಗಳೂರಿಂದ 350 ಕಿಲೋಮೀಟರ್ ದೂರದಲ್ಲಿದ್ದೀವಿ. ನೆನ್ನೆ ರಾತ್ರಿ ಹೊರಟಿದ್ದು 7ರಿಂದ 9 ಅವರ್ ಜರ್ನಿ ಆಯಿತು. ಬೆಳ್ತಂಗಡಿಲಿ ಇರ್ತಕ್ಕಂತಹ ಒಂದು ಕಾಡಿನ ಮಧ್ಯೆ ಇರೋ ಫಾಲ್ಸ್ನ ಎಕ್ಸ್ಪ್ಲೋರ್ ಮಾಡೋಕೆ ಹೋಗ್ತಾ ಇದ್ದೀವಿ. ಬನ್ನಿ, ನಿಮ್ಮನ್ನು ನನ್ನ ಜೊತೆ ಕರ್ಕೊಂಡು ಹೋಗ್ತೀನಿ. ಈಗ ಈ ಥರ ಸೋಲೋ ಟ್ರಿಪ್, ಕೈಂಡ್ ಆಫ್ ಸೋಲೋ ಟ್ರಿಪ್ ಬರ್ತಿರೋದು 2ನೇ ಸರ್ತಿ. ಇವಾಗ ಸದ್ಯಕ್ಕೆ ತಿಂಡಿ ಎಲ್ಲ ಪ್ಯಾಕ್ ಮಾಡಿಕೊಂಡು ವಿ ಹ್ಯಾವ್ ಹೆಡೆಡ್ ಟು ಬಂಡಜೆ ಫಾಲ್ಸ್ ರಾಣಿಝರಿ ವ್ಯೂ ಪಾಯಿಂಟ್. ಬೋರ್ಗರಿತಿರೋ ಮಳೆ, ಸುತ್ತಮುತ್ತಲು ನೋಡಿದ್ರೆ ಮಂಜು. ಈ ಥರ ಇದ್ದಾಗ ಈ ವಿಶೇಷವಾದ ಜೀಪಲ್ಲಿ ಹೋಗೋದೇ ಒಂದು ಖುಷಿ ಮಲೆನಾಡಲ್ಲಿ. ಬಲ್ಲವನ್ನೇ ಬಲ್ಲ ಬೆಲ್ಲದ ರುಚಿ ಅನ್ನೋ ಥರ ಎಕ್ಸ್ಪೀರಿಯನ್ಸ್ ಮಾಡಿದವ್ರಿಗೆ ಗೊತ್ತಿರುತ್ತೆ ಎಷ್ಟು ಕ್ರೇಜಿ ಆಗಿರುತ್ತೆ ಈ ಡ್ರೈವ್ ಅಂತ ಹೇಳಿ. ಅಲ್ಲ, ಬಟ್ ಏನಂದ್ರೆ ಅದೆಲ್ಲ ಯೂಶುವಲ್ ಜಾಗಗಳಲ್ಲ, ನಾವುಗಳೆಲ್ಲ ಎಕ್ಸ್ಪ್ಲೋರ್ ಮಾಡಿ ಬಂದು ಈಗ ಫಸ್ಟ್ ಪಾಯಿಂಟ್ ರಾಣಿಝರಿ. ತುಂಬ ಬ್ಯೂಟಿಫುಲ್ ಆಗಿದೆ, ಎಲ್ಲ ಕಡೆ ನೋಡಿದ್ದೀವಿ. ಆದರೆ ನೋಡೋಣ ಇವಾಗ ಹೆಂಗೆ ಕಾಣುತ್ತೆ. ಮಳೆ ಬರ್ತಿರೋದ್ರಿಂದ ವ್ಯೂ ಪಾಯಿಂಟ್ ಕಾಣುತ್ತೋ ಇಲ್ಲೋ ಗೊತ್ತಿಲ್ಲ. ಹೋಪ್ ಟು ಸೀ ಇಟ್. Much later. ಸತತ 30 ನಿಮಿಷ ಟ್ರೆಕ್ ಆದಮೇಲೆ ವಿ ಹ್ಯಾವ್ ರೀಚ್ಡ್ ರಾಣಿಝರಿ ವ್ಯೂ ಪಾಯಿಂಟ್. ಅದ್ಭುತವಾಗಿ ಕಾಣಿಸ್ತಿದೆ. ನಮ್ಮ ಪುಣ್ಯಕ್ಕೆ ಸ್ವಲ್ಪ ಮೋಡ ಕ್ಲಿಯರ್ ಆಯಿತು. ಆ್ಯಂಡ್ ಇವಾಗ ಇಲ್ಲಿಂದ ಇನ್ನೊಂದು ಫೋರ್ಟ್ ಇದೆ, ಆ ಫೋರ್ಟ್ ಕಡೆಗೆ ನಮ್ಮ ಪಯಣ. ಫೋರ್ಟಲ್ಲಿ ಹತ್ತಿ ನಾವು ಫಾಲ್ಸ್ ಒಳಗೆ ಹೋಗ್ತಾ ಇದ್ದೀವಿ. ನಾನಿದೆ ಫಸ್ಟು 16 ಕಿಲೋಮೀಟರ್ ಟ್ರೆಕ್ಕಿಂಗ್ ಹೋಗ್ತಾ ಇರೋದು. ಅದ್ಭುತವಾಗಿ ಅನ್ನಿಸ್ತಿದೆ. ಕಾಡಿನ ಮಧ್ಯ ಎಲ್ಲ ಹೋಗಲಿಕ್ಕೆ ಒಂದು ತುಂಬ ಹಳೆಯ ಕಾಲದ್ದು ಮರಗಳು ಹಾಗೂ ಈ ಥರ ಪುಟ್ಟ ಝರಿ ಹರಿತಾ ಇರುತ್ತೆ. ಖುಷಿಯಾಗುತ್ತೆ. ಅಟ್ ದ ಸೇಮ್ ಟೈಮ್ ಇಟ್ ಇಸ್ ಟೂ ಟೈರಿಂಗ್. ಆದರೆ ನಾನು 4 ಜನ ಫ್ರೆಂಡ್ಸ್ ಜೊತೆ ಹೋಗಿದ್ದೀನಿ. ಒಬ್ಬರು ಗೊತ್ತಿರೋರು, ಇನ್ನೂ 2 ಗೊತ್ತಿಲ್ಲದಲ್ಲೇ ಇರೋರು ಅಲ್ಲಿ ಹೋದ್ಮೇಲೆ ಪರಿಚಯ ಆದರು. ಸೊ ತುಂಬ ಖುಷಿ ಆಗ್ತಾ ಇದೆ. ಫ್ರೆಂಡ್ಸ್ ಜೊತೆ ಹೋಗೋ ಮಜಾ ಬೇರೆ, ಅನ್ನೋನ್ ಫೇಸಸ್ ಜೊತೆ ಹೋಗೋ ಮಜಾನೇ ಬೇರೆ. ಅವರಿಂದ ಹೊಸದಾಗಿ ಕಲಿತೀವಿ, ಹೊಸ ವಿಷಯಗಳನ್ನ ಮಾತಾಡ್ತೀವಿ, ಆ್ಯಂಡ್ ನಮ್ಮ ಮೈಂಡ್ ಕೂಡ ಸ್ವಲ್ಪ ಓಪನ್ ಅಪ್ ಆಗುತ್ತೆ. ಸೊ ಆದಷ್ಟು ನಾನು ಈ ಥರ ಯಾವಾಗಾದರೂ ಚಾನ್ಸ್ ಸಿಕ್ಕಿದ್ರೆ ಇಷ್ಟೊಂದು ಅನ್ನೋನ್ ಫೇಸಸ್ಗಳ ಜೊತೆ ಹೋಗಿ ಬರ್ತಾ ಎಲ್ಲ ಕನೆಕ್ಟ್ ಆಗಿಬಿಟ್ಟು ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡೋದು, ಆಮೇಲೆ ನೀವು ಆ ಟ್ರಿಪ್ ಹೋಗ್ತೀರಾ ಈ ಟ್ರಿಪ್ ಹೋಗ್ತೀರಾ ಅಂತ. ಸೊ ತುಂಬ ಚೆನ್ನಾಗಿರುತ್ತೆ ಎಕ್ಸ್ಪೀರಿಯನ್ಸ್. ನಿಮಗೇನಾದರೂ ಆಪರ್ಚುನಿಟಿ ಸಿಕ್ಕಿದ್ರೆ ಡೆಫಿನೆಟ್ಲಿ ಪ್ಲೀಸ್ ಟ್ರೈ ಇಟ್. ಜೀವನದ ಪಾಠಗಳನ್ನ ಕಲಿಸ್ಕೊಡುತ್ತೆ ಅಂತಲೇ ಹೇಳ್ಬೋದು.
ನಾನ್ ಸ್ಟಾಪ್ ಮಳೆ ಸುರಿತಾನೆ ಇದೆ. ಜಾಕೆಟ್ಸ್ ಹಾಗೂ ಬೇಸಿಕ್ ನೆಸೆಸಿಟಿ ತಿನ್ನೋಕ್ಕೆ ಹಾಗೂ ನೀರು ಅವಾಗವಾಗ ಕುಡಿಯೋಕ್ಕೆ ಏನು ಬೇಕೋ ಅದನ್ನ ತೊಗೊಂಡಿದ್ದೀವಿ. ಆ್ಯಂಡ್ ಮಧ್ಯೆ ಮಧ್ಯೆ ಚಿಕ್ಕ ಜರಿ ಬರ್ತಿರುತ್ತೆ ಅಲ್ಲ, ಅಲ್ಲೇ ಹಿಡ್ಕೊಂಡು ಕುಡಿಯೋದು. ಆ್ಯಂಡ್ ನಂದಿದ್ದು 2ನೇ ಟ್ರೆಕ್. ಇದು ಮಾಡರೇಟ್ ಟ್ರೆಕ್, ಸೊ ಆದ್ದರಿಂದ ಒಂದು ರೇಂಜ್ಗೆ ಕಷ್ಟ ಆಯಿತು ಅಂತಲೇ ಹೇಳ್ಬೋದು. ಇಲ್ಲಿ ತನಕ ಬರೋ ಅಷ್ಟೊತ್ತಿಗೆ ಫುಲ್ ಮೂಗಲ್ಲೆಲ್ಲ ಸೋರ್ತಾ ಇದೆ, ಶೀತ ಆಗಿಬಿಟ್ಟಿದೆ. ಆದ್ರೂ ಕೂತ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿ ಹೋಗ್ತಾ ಇದ್ದೀವಿ. ಬೆಸ್ಟ್ ಪಾರ್ಟ್ ಅಂತ ಅಂದರೆ ನಾನು ಡ್ರೈ ಫ್ರೂಟ್ಸ್ ತಂದಿದ್ದೆ. ಇದು ನನಗೆ ಗೊತ್ತಾಗಿದ್ದು, ನಾನು ದೂಚಾಗ ಟ್ರೆಕ್ಕಿಂಗ್ ಹೋದಾಗ ಬಹಳಷ್ಟು ಜನ ಡ್ರೈ ಫ್ರೂಟ್ಸ್ ತಂದಿದ್ರು. ಅದು ಎನರ್ಜಿ ಬೂಸ್ಟ್ ಮಾಡುತ್ತಲ್ಲ ಇನ್ಸ್ಟೆಂಟಾಗೆ. ಸೊ ಅದಕ್ಕೋಸ್ಕರ ನಾನು ಈ ಸತಿ ಡ್ರೈ ಫ್ರೂಟ್ಸ್ ಎಲ್ಲ ತಂದಿದ್ದೀನಿ. ಸೊ ತುಂಬ ಒಳ್ಳೆಯದು ಅಂತಲೇ ಅನ್ನಿಸ್ತು. ಆ್ಯಂಡ್ ದೇರ್ ಇಸ್ ಒನ್ ಮೋರ್ ವ್ಯೂ ಪಾಯಿಂಟ್. ಎಲ್ಲ ಫೋಟೋ ಕ್ಲಿಕ್ ಮಾಡೋದು ನೋಡ್ಬೋದು. ನಮ್ಮ ಇನ್ಸ್ಟ್ರಕ್ಟರ್ ನೋಡಿ ಇಲ್ಲೇ ಇದ್ದಾರೆ, ಎಲ್ಲ ಬರ್ತಿದ್ದಾರಾ ನಮ್ಮವರು ಅಂತ ನೋಡ್ಕೋತಾ ಇರ್ತಾರೆ ಅವಾಗ. ಹಾಗೂ ಬ್ಯಾಡ್ಜಸ್ ಕೊಟ್ಟಿರ್ತಾರೆ, ಈ ಥರ ಇನ್ಕ್ರೆಡಿಬಲ್ ಕರ್ನಾಟಕ ಅಂತ, ನಮ್ಮವರೇ ಅಂತ ಗೊತ್ತಾಗಬೇಕಲ್ವ, ಅದಕ್ಕೋಸ್ಕರ. ಒಂದು ಬೆಸ್ಟ್ ಕೆಲಸ ನಾನು ಮಾಡಿದ್ದು ಅಂತಂದರೆ ಶಾರ್ಟ್ಸ್ ಹಾಕ್ಕೊಂಡಿದ್ದು. ಸ್ವಲ್ಪ ಕಾಲಿಗೆ ಚಿಕ್ಕ ಪುಟ್ಟ ತರ್ಚಿದ್ದು ಬಿಟ್ಟರೆ ನಂಗೆ ಗೊತ್ತಾಗ್ತಾ ಇತ್ತು ಲೀಚ್ ಹತ್ತಿದೆಯೋ ಇಲ್ವೋ ಅಂತ. ಐ ವಾಸ್ ವೆರಿ ಕಾನ್ಷಿಯಸ್ ಆಫ್ ಲೀಚ್. ಆ್ಯಂಡ್ ಈಗ ನೋಡಿ ವೆದರ್ ಎಷ್ಟು ಡಿಫ್ರೆಂಟಾಗಿ ಚೇಂಜ್ ಆಗ್ತಿದೆ. ನಾವು ಮೇಲೆ ಹತ್ತುತ್ತಿದ್ದಂಗೆ ಆ ಮಳೆ ಇಂಟೆನ್ಸಿಟಿ ಕೂಡ ಜಾಸ್ತಿ ಆಗ್ತಿತ್ತು. ಆ್ಯಂಡ್ ಇನ್ನೂ ಥಿಕ್ ಫಾರೆಸ್ಟ್ ಒಳಗಡೆ ಹೋಗ್ತಾ ಇದ್ವಿ. ಮಧ್ಯೆ ತುಂಟಾಟಗಳು ನೋಡಿ, ಟ್ರೈನಲ್ಲಿ ಥರ ಹೋಗಿ ರೀಲ್ ಮಾಡೋದು, ಅಥವಾ ಬೇರೆ ಇನ್ನೊಂದು ಏನಾದರೂ ಯಾರಿಗಾದ್ರೂ ರೀಲ್ ಐಡಿಯಾ ಹೊಡೆದ್ರೆ ಎಲ್ಲರೂ ಸೇರ್ಕೊಂಡು ಅವ್ರ ಜೊತೆ ಕಾಂಟ್ರಿಬ್ಯೂಟ್ ಮಾಡಿ ರೀಲ್ ಮಾಡೋದು. ಸೂಪರಾಗಿರುತ್ತೆ ಎಕ್ಸ್ಪೀರಿಯನ್ಸ್. ನಿಮ್ಗೇನಾದರೂ ಇಂಟ್ರೋವರ್ಟ್ ಆಗಿದ್ದರೆ, ನೀವು ಯಾರ ಜೊತೆನೂ ಮಾತಾಡೋಕ್ಕೆ ಹಿಂದೆ ಮುಂದೆ ನೋಡೋದು ಅಥವಾ ಏನು ಅನ್ಕೋತಾರೋ ಅಂತ ಆ ಥರ ಎಲ್ಲ ನಿಮ್ಮ ಮೆಂಟಾಲಿಟಿ ಇದ್ದರೆ, ಈ ಥರ ಬೇರೆಯವ್ರ ಜೊತೆ ಟ್ರಿಪ್ ಹೋದಾಗ ಡೆಫಿನೆಟ್ಲಿ ನಿಮ್ಮ ಮೈಂಡ್ ಸ್ವಲ್ಪ ಓಪನ್ ಅಪ್ ಆಗುತ್ತೆ. ಹಾಗೂ ಒಂಥರ ಬಾವಿಲಿರೋ ಕಪ್ಪೆ ಥರ ಒಂದೇ ಥರ ಯೋಚನೆ ಮಾಡ್ತಾ ಇರ್ತೀವಿ. ಈ ಥರ ಎಲ್ಲ ಹೋದಾಗ ನಮಗಿನ್ನ ಚಿಕ್ಕವರೇ ಆಗಿರ್ಬೋದು, ನಮಗಿನ್ನ ದೊಡ್ಡವರೇ ಆಗಿರ್ಬೋದು, ಎಲ್ಲ ಥರದವರು ಸಿಗ್ತಾರೆ, ಎಲ್ಲರಿಂದ ಕೂಡ ಕಲಿಬೋದು. ಆ್ಯಂಡ್ ಐ ಆಮ್ ರಿಯಲಿ ಲೈಕಿಂಗ್ ಇಟ್. ಲಾಸ್ಟ್ 3.5 ಕಿಲೋಮೀಟರ್ ಟ್ರೆಕ್ ಅಂತೂ ಹಾರಿಬಲ್ ಆಗಿದೆ. ನನ್ನ ಕಾಲು ಆಲ್ಮೋಸ್ಟ್ ಇಲ್ಲೇ ಬಿದ್ದೋಗಿದೆ. ಬಂತ ನೋಡ್ತಾನೆ ಇದ್ದೀವಿ. ಲಿಟ್ರಲಿ ಇದು ಮಾಡರೇಟ್ ಅಂತ ಯಾಕೆ ಹೇಳ್ತಾರೋ ಗೊತ್ತಿಲ್ಲ, ನನಗದು ತುಂಬ ಕಷ್ಟ ಅಂತ ಅನ್ನಿಸ್ತಾ ಇದೆ. ಬಟ್ ಇಲ್ಲಿ ಒಂದು ಚಿಕ್ಕದಾಗಿ ಜರಿ ಇದೆ. ಇವಾಗ ಹೋಗಿ ಸ್ವಲ್ಪ ನೀರಿಟ್ಕೊಂಡು ಕುಡ್ದು ರೆಸ್ಟ್ ಮಾಡಿ ಅಗೇನ್ ವಿಲ್ ರೆಸ್ಯೂಮ್. ಬನ್ನಿ ಕೈ ಕೊಡಿ. ಚೆನ್ನಾಗಿಲ್ವಾ? ಇನ್ನೇನು ರೀಚ್ ಆದ್ವಿ ನೋಡಿ. ಎಲ್ಲ ಅಲ್ಲಿಂದ ಬರ್ತಾ ಎಲ್ಲೆಲ್ಲೋ ಸ್ವಲ್ಪ ಜನ ಅನ್ನಿಸ್ತಿದ್ರು. ಬಟ್ ಇವಾಗ ಆಲ್ಮೋಸ್ಟ್ ಎಲ್ಲರೂ ಡೆಸ್ಟಿನೇಷನ್ಗೆ ರೀಚ್ ಆಗಿದ್ದಾರೆ. ಯೂಶ್ವಲಿ ರಾಣಿಝರಿ ಮಾತ್ರ ಹೋಗ್ತಾರೆ. ನಾವಿಲ್ಲಿ ರಾಣಿಝರಿ ಪ್ಲಸ್ ಬಂಡಜೆ ಅರ್ಬಿ ಫಾಲ್ಸ್ಗೂ ಕೂಡ ಬಂದಿದ್ದೀವಿ. ಎಷ್ಟು ಮಿಸ್ಟ್ ಇದೆ ಅಂದರೆ ಕೆಳಗಡೆ ಎಷ್ಟು ಡೀಪ್ ಇದೆ ಏನೂ ಕಾಣ್ತಿಲ್ಲ. ಬಟ್ ಫೈನಲಿ ವಿ ಆರ್ ಹಿಯರ್. ಇದು ಕುದುರೆಮುಖ ಫಾರೆಸ್ಟ್ ರೀಜನಿಗೆ ಬರುತ್ತೆ. ಸೊ ಆದ್ದರಿಂದ ಕುದುರೆಮುಖ ಫಾರೆಸ್ಟ್ ಆಫೀಸರ್ ಅವ್ರುಗಳಿಂದ ಪರ್ಮಿಷನ್ ತೊಗೊಳ್ಬೇಕಾಗತ್ತೆ ಇಲ್ಲಿಗೆ ಬರಬೇಕು ಅಂತ. ಅಂದರೆ ನಾವು ಗ್ರೂಪಲ್ಲಿ ಬಂದಿರೋದ್ರಿಂದ ಎಂಟ್ರಿ ಫೀಸ್ ಆಗಿರ್ಬೋದು, ಗೈಡ್ ಆಗಿರ್ಬೋದು, ಎಲ್ಲದನ್ನು ಅವ್ರು ನೋಡ್ಕೊಳ್ತಾರೆ. ನಾವು ಜಸ್ಟ್ ಸೇಫಾಗಿ ಹೋಗಿ ಸೇಫಾಗಿ ಬರೋದಷ್ಟೇ. ತುಂಬ ರಿಲ್ಯಾಕ್ಸಿಂಗ್ ಆಗಿ ಚೆನ್ನಾಗಿ ಅನಿಸ್ತಿದೆ. ಆ್ಯಂಡ್ ಇವಾಗ ಇನ್ನೊಂದು ಸ್ವಲ್ಪ ಕೆಳಗಡೆ ಹೋಗೋಣ. ವ್ಯೂ ಪಾಯಿಂಟ್ ಇದೆ. ಓ ಮೈ ಗಾಡ್, ಇದಂತೂ ಅಮೇಝಿಂಗ್ ಆಗಿದೆ. ಲಿಟ್ರಲಿ ಸ್ವರ್ಗಕ್ಕೆ ಬಂದಿರೋ ಥರ ಫೀಲ್ ಆಗ್ತಾ ಇದೆ. ಬಟ್ ಇದ್ರೆ ನರ್ತಾನೆ ಗ್ಯಾರಂಟಿ. ಯಾಕೆ ಅಂತ ಅಂದರೆ 200 ಅಡಿ ಆಳ ಇದೆ ಕೆಳಗೆ. ಅಷ್ಟು ಇಮ್ಯಾಜಿನ್ ಕೂಡ ಮಾಡ್ಕೊಳೋಕ್ಕಲ್ಲ, ಅಷ್ಟು ಭಯಂಕರವಾಗಿರುತ್ತೆ. ಬನ್ನಿ ಈಗ ನಾವು ಸ್ವಲ್ಪ ಮುಂದೆ ಹೋಗೋಣ.
ಎಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಬಂಡಾಜೆ ಅರ್ಬಿಗೆ ಹೋಗಬೇಕು ಅಂತ ಅಂದರೆ ಆಗಲೇ ಹೇಳ್ದಂಗೆ ಪರ್ಮಿಷನ್ ತೊಗೊಂಡು ಹೋಗ್ಲಿಕ್ಕೆ ಮಾತ್ರ ಸಾಧ್ಯ. ಸೊ ಇಟ್ಸ್ ಬೆಟರ್ ಯು ಗೋ ವಿತ್ ದ ಟೀಮ್. ಆವಾಗ ಭಯ ಆಗೋದಿಲ್ಲ, ಎಲ್ಲ ಸೇಫ್ಟಿ ಮೆಷರ್ಸು ಅವ್ರು ತೊಗೊಂಡಿರ್ತಾರೆ. ನಾವು ಪೀಸ್ಫುಲ್ಲಾಗಿ ಹೋಗಿ ಚಿಲ್ ಮಾಡಿ ಬರ್ಬೋದು. ನಾನು ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ಅಂಟಿಲ್ ಮೈ ನೆಕ್ಸ್ಟ್ ವೀಡಿಯೋ. ಧನ್ಯವಾದಗಳು. ಟೇಕ್ ಕೇರ್. ಬಾಯ್. ಕೇಳು ಆಗ್ತಾ ಇಲ್ಲ ಗೂಗಲ್ ಬ್ಯಾಗ್ ಹೋಗ್ಕೊಡೋಣ.